ಹಂಗಂದೆ ತಪ್ಪಲ್ರಿ ಅಂದ್ರೆ ದರ ಎಳ್ಕೊಂಡು ಪಡ್ದಾಗ ಹೊಕ್ಕ ಬಿಡ್ಬೇಕಾಯ್ತನ ಹೆಂಗೆ ಮನ್ಯಾಗ ನಿಮ್ಮ ಹೆಂಡ್ತಿಯರು ಇದ್ರಲ್ರಿ ಮತ್ತೆ ಇಂಥದ್ದೆಲ್ಲ ಯಾಕಂತ ನಮ್ಗೆ ಹೊರಗಿನ ರುಚಿನ ಭಾಳ ಚಲೋ ಅನ್ಸುತ್ತೆ ಅಲೆಲೆಲೆ ಬೆರ್ರಿಕ್ಕಿ ಕಣ್ಣು ಕಿಸ್ತು ನೋಡ್ತೀಯ ನಿನಗೂ ಸಿಟ್ಟು ಬರ್ತೈತೆ ಬಸಡಿ ಮಗನ ಕಣ್ಣು ಕೆಳಗಿಳಿಸ್ತೀವೋ ಕಾಲ್ಮರಿ ಗಜ್ಜ ಬೇಕೋ ಏನೋ ಹೇಳ್ತೀನಂತ ಇಷ್ಟು ದೊಡ್ಡ ಗುಡ್ಡ ಕರ್ಕೊಂಬಂದು ಎಲ್ಲಾರು ದಿಮಾಗ್ ಹಡ್ಸಾಕೊಂತೀನ ಇನ್ನು ಕೊಂದು ಒಗದ್ರು ಯಾವಾಗೂ ಗೊತ್ತಾಗಲಿಲ್ಲ ಅದಕ್ಕೆ ಕರ್ಕೊಂಬಂದೇನ್ರಿ ಒಂದು ಕೆಲಸ ಮಾಡು ನಾಳೆ ಇದೇ ಜಾಗಕ್ಕೆ ನಿನ್ನ ಹೆಂಡತಿ ಕರ್ಕೊಂಬಂದು ಬಿಟ್ಟು ಹೋಗು ಮುಂಜಾನೆ ಎದ್ದು ಕ್ಯಾಸ ಗುಡಿಸಲು ಹಂತಕ್ಕೆ ನಾನೇ ಕಳಿಸಿ ಹೋಗ್ತೀನಿ ಏಯ್ ಮಲ್ಲೆ ಯಾರ್ಲೇ ಇಲ್ಲಿ ಪೊಲೀಸ್ ಯಾಕೆ ಬಂದಪ್ಪ ಗೌಡ ಏನಾರ ಒದ್ದು ಒಳಗಾಕ್ಸು ಕೆಲಸ ಮಾಡಕತ್ತಾನೆ ಏನು ಮಲ್ಯ ರೀ ಮಲ್ಯ ಹ್ಞೂ ರೀ ಸಾಹೇಬ್ರ ಹೇಳ್ರಿ ಸರ ನಿನ್ನ ಕರ್ದ ನಾನು ನಿನಗೆ ಕರ್ದ ಮಾತಾಡ ನಿನ್ನ ಕೆಲಸ ಐತಲ್ಲ ಮುಕ್ಕಳಿ ಮುಚ್ಕೊಂಡು ಆ ಕೆಲಸ ಮಾಡ ಹೋದ್ವಾರ ನಿನಗೆ ಭೀಮನಗೌಡ್ಗೆ ಏನೋ ಒದರಾಟ ಆಗೈತತ್ತಲ್ಲ ಭೀಮನಗೌಡ ಮಾಲಕರ ಜೋಡ್ರಿ ನಾಟಕ ಮಾಡಬೇಡ ಸುದ್ದಿ ಗೊತ್ತಾಗೈತಿ ಗೌಡ್ರಿಗೆ ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಜಗಳ ಆಗಿದ್ರೆ ನಾ ಅವತ್ತ ಮುಗಿಸಿ ಕಳ್ಸಿನಲ್ರಿ ಮತ್ತೇನು ಮಾಡಲಿಲ್ಲ ಇವೇನು ಮಾಡ್ತಾನೆ ರೀ ಸಾಹೇಬ್ರ ಹೆಂಡತಿ ಮಕ್ಕಳಕ್ಕೆ ಬಾ ಅಂತ ಕರೆದ್ರ ತಾನ ತಪ್ಪಾತಂತೇಳಿ ಕಾಲಿಗೆ ಬಿದ್ದನ್ರಿ ಇದನ್ನೆಲ್ಲ ನನಗೆ ಯಾಕೆ ಕೇಳಾಕತ್ತೀರಿ ಇಲ್ಲ ಗೌಡ್ರನ್ನ ಕೇಳ್ರಲ್ಲ ಗೌಡ ಒಂದು ವಾರ ಆತ ಮನೆಗೆ ಬಂದಿಲ್ಲ ಅವ್ರ ಮನೆಯನ್ನಾರು ಬಂದು ಕಂಪ್ಲೇಂಟ್ ಕೊಟ್ಟು ಹೋಗ್ಯಾರ ಇಲ್ಲೇ ಗೋವಾಗೆ ಹೋಗಿರೋಕೆ ಬಿಡ್ರಿ ಮಜಾಕ್ ಮಾಡ್ತಿ ಎಲ್ಲಿ ಮಾಡ್ರಿ ಮಾಡಿ ಹೇಳ ಸಾಹೇಬ್ರ ಗಂಡಸ್ರ ಮುಂದೆ ಮಾತಾಡ್ರಿ ಹೋಗಿ ಹಿಂಗೆ ಹೇಳಾಕತ್ತಿರಲ್ರಿ ಅಲ್ರಿ ಸಾಹೇಬ್ರ ಗಾಡಿಗೆ ಪೂಜೆ ಮಾಡುವಾಗ ಕುಂಕುಮಕ್ಕೆ ನೀರು ಹಾಕಿದ್ರೆ ರಕ್ತ ಅಂತ ತಿಳ್ಕೊಂಡು ತಲೆ ತಿರುಗಿ ಬೀಳಿಸುಳ ಮಗಾರಿ ಅವ ಇವೇನು ಕೊಲೆ ಮಾಡ್ತಾನೆ ರೀ ಸಾಹೇಬ್ರ ಗೌಡ್ರನ್ನ ನಾವ್ಯಾಕೆ ಕೊಲೆ ಮಾಡೋಣ ಹೇಳ್ರಿ ಅಲ್ಲ ಕೊಲೆ ಮಾಡಿದ್ರು ಗೌಡ್ರನ ಕೈ ನಾವು ಉಳಿತೇವನ್ರಿ ಹೊಳ್ಳಿ ಅವ್ರನ್ನ ಕೇಳಿ ನೋಡ್ರಲ್ಲ ನೋಡ್ತೀನಿ ಮಗನ ಒಂದ ಸುಳಿವು ಸಿಗಲಿ ಆಮೇಲೆ ಗೊತ್ತಲ್ಲ ಪೊಲೀಸರು ಬುಟ್ಟಿನ ರುಚಿ